ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಕುಮಾರ್ ಅಂದ್ಬಿಟ್ಟು, ನಮ್ಮ ತಂದೆ ಹೆಸರು ಮಾದೇಸ್ವಾಮಿ ಅಂದ್ಬಿಟ್ಟು. ನಮ್ಮ ಗ್ರಾಮ ಬಂದ್ಬಿಟ್ಟು ಮುಗೂರು ಗ್ರಾಮ, ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಸರ್ ನೀವು ಎಷ್ಟು ವರ್ಷದಿಂದ ಎತ್ಕೊಳ್ ಕಟ್ತಾ ಇದ್ದೀರಾ? ಸರ್ ನಮ್ಮ ಮನೇಲಿ ನಮ್ಮ ತಾತ ಮುತ್ತಾತ ಮತ್ತು ನಮ್ಮ ಅಪ್ಪ ಅವರು ಆವಾಗಲಿಂದ ಕಟ್ತಾ ಇದ್ದಾರೆ. ನಾನು ಬಂದ್ಬಿಟ್ಟು ಒಂದು 10-15 ವರ್ಷದಿಂದ ಎತ್ಕೊಳ್ ಸಾಕಬೇಕು ಅಂದ್ಬಿಟ್ಟು ಸಾಕ್ತಾ ಇರೋದು ನೋಡ್ತಾ. ನಿಮ್ಗೆ ಇವಾಗ ಎಷ್ಟು ವರ್ಷ ಸರ್? ಸರ್ 23. ನಿಮ್ಮ ಎತ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ ಸರ್. ಸರ್ ನಮ್ಮಲ್ಲಿ ಇವಾಗ ಮುಡುಕ್ತಿರಾಗ ಬಂದಿದ್ದು ಕರುಗಳು, ಅವು ಕೊಟ್ಬಿಡ್ನು. ಇವಾಗ ತಂದು 1-2 ತಿಂಗಾಗೈತೆ ಎತ್ತುಗಳು. ಅಂದರೆ ಇವು KM ದೊಡ್ಡಿ ಸೈಡಿಂದ ವೈಕೆ ಮೊಳೆಗೆ ಬಂದಿದ್ದು. ವೈಕೆ ಮೊಳೆಯಿಂದ ನನ್ನ ಫ್ರೆಂಡ್ ಮನು ಅಂದ್ಬಿಟ್ಟು ಹೋಗಿದ್ದು. ಪುರಿಗಾಲಿ ಸೈಡಿಂದ ನನ್ನ ಫ್ರೆಂಡಿಂದ ನಾನೇ ತಗೊಂಡು ಬಂದಿರೋದು ಸರ್. ತಗೊಂಡು 1-2 ತಿಂಗಾಗೈತೆ. ಎಷ್ಟು ಹಲ್ಲಲ್ಲಿದೆ ಸರ್? ಕಡೆ ಮೊಳೆಯಲ್ಲು. ಏನು ವ್ಯಾಪಾರಕ್ಕೆ ತಗೊಬಂದ್ರಿ ಸರ್? ಸರ್ ಖರ್ಚು ಪರ್ಚೆಲ್ಲ ನಮಗೆ 1-18 ಬಿದ್ದಾವೆ ಸರ್. ಎಲ್ಲಿ ಮಾರಬೇಕಂತ ಇವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಸರ್ ಬಂದು ಕೇಳ್ತಾ ಇದ್ದಾರೆ. 1.25, 1.28ಕ್ಕೂ ಕೇಳೋರು, ವ್ಯಾಪಾರ ಹೇಳಿಲ್ಲವರುವೆ. ನಾವು ಎತ್ತು ಕೊಡಲ್ಲ ಅಂದ್ಬಿಟ್ಟಿದ್ದೀವಿ. ಜಾತ್ರೆಗೆ ಮಾಡ್ತೀರಾ ಅಥವಾ ಹೆಂಗೆ ಸರ್? ಇಲ್ಲ ಸರ್, ಇವಾಗ ಗೊರ ಬರುತ್ತಲ್ಲ, ಭತ್ತದ ನಾಟಿ ಗೊರ ಹೊಡ್ಕೊಂಡು ಕೊಡೋದ ಅಂದ್ಬಿಟ್ಟಿದ್ದೀವಿ. ಕೆಲ್ಸಕ್ಕೆ ಚೆನ್ನಾಗಿದ್ದಾವೆ, ಕೊಟ್ಬಿಟ್ಟು ಯಾಕೆ ಸುತ್ತಬೇಕು ಅಂದ್ಬಿಟ್ಟು ಮಡಗಿದ್ದೀವಿ. ಇದು ಬಂದಾಗಿಂದ ಯಾವ್ಯಾವ ರೀತಿ ಕೆಲಸ ಮಾಡಿಸಿದ್ದೀರಾ? ಸರ್ ಕಬ್ಬು ಹೊಡೆದಿದ್ದೀವಿ, ಉಳುಮೆ ಮಾಡಿದ್ದೀವಿ. ವರ್ಷಕ್ಕೆ ಎಷ್ಟು ಜೋಡಿ ನೀವು ಎತ್ತುಗಳು ಕಟ್ತೀರಾ? ಸರ್ ಕೈ ಬದಲಾಯಿಸ್ತಾ ಇರ್ತೀವಿ. ಒಂದು ಅಂದಾಜು ಎಷ್ಟು ಜೊತೆ? ಒಂದು 5ರಿಂದ 10 ಜೊತೆ ಬದಲಾಯಿಸ್ತಾ ಇರ್ತೀವಿ ಸರ್ ವರ್ಷಕ್ಕೆ. ಯಾವ್ಯಾವ ಜಾತ್ರೆದಲ್ಲಿ ಮೆರೆಸ್ತೀರಾ ಸರ್ ನೀವು? ಸರ್ ನಾವು ಯಾವ ಜಾತ್ರೆಗೂ ಹೋಗಲ್ಲ, ಜಾಸ್ತಿ ಹೋಗೋದಂದ್ರೆ ಮುಡುಕ್ತಿರ ಒಂದೇ. ಮಾರಕ್ಕೆ ಹೋಗ್ತೀರಾ ಅಥವಾ ಖರೀದಿ ಮಾಡೋಕ್ಕೆ? ಸರ್ ಜಾತ್ರೆಯಲ್ಲಿ ತಂದಿರ್ತೀವಿ. ನಮ್ಮ ಮೂಗೂರಲ್ಲಿ ಜನವರಿ ತಿಂಗ ಫೇಮಸ್ಸು ಬಂಡಿ, ಆ ಜಾತ್ರೆಗೆ ತಂದಿರ್ತೀವಿ. ಅವು ಕೊಟ್ಬಿಟ್ರೆ ಜಾತ್ರೆಯಲ್ಲಿ ತಗೊಳಕ್ಕೆ ಹೋಗ್ತೀವಿ, ಇಲ್ಲ ಅಂದರೆ ತಂದಿರೋ ಎತ್ತ ಮಾರಕ್ಕೆ ಹೋಗ್ತೀವಿ. ನಿಮಗೆ 23 ವರ್ಷ ಅಂತ ಹೇಳಿದ್ರೆ, ಹೊಸ ಜನರೇಷನ್ ಯಾರ್ಯಾರು ಹಳ್ಳಿಕರ್ನ ಉಳಿಸ್ಬೇಕಂತ ಹೊಸದಾಗಿ ತಗೊಂತ ಇದ್ದಾರೆ, ಅವ್ರಿಗೆಲ್ಲ ಹೇಳಕ್ಕೆ ಏನು ಇಷ್ಟಪಡ್ತೀರಾ? ಏನಿಲ್ಲ ಸರ್, ನಮ್ಮ ಕರ್ನಾಟಕದಲ್ಲಿ ಹಳ್ಳಿಕಾರ್ ತಳಿ ಬೆಳೆಸಬೇಕು. ಯಾವ್ಯಾವ ರೀತಿ ಕಲ್ತ್ಕೋಬೇಕು ಸರ್? ನೀವು ಚಿಕ್ಕ ವಯಸ್ಸಿಂದನೇ ಕಲ್ತ್ಕೊಬಂದ್ರಾ? ಅಂದರೆ ಸರ್ ನಮ್ಮದು ಬಂದ್ಬಿಟ್ಟು ಫಸ್ಟೇ ರೈತಾಪಿ ಕುಟುಂಬ. ವ್ಯವಸಾಯ ಅಂದರೆ ಇಂಟ್ರೆಸ್ಟ್ ಜಾಸ್ತಿ. ನಮ್ಮ ಅಪ್ಪನ ವ್ಯವಸಾಯ, ನಮ್ಮ ಅಣ್ಣನ ವ್ಯವಸಾಯ, ನಮ್ಮ ತಾತ ಮುತ್ತಾತ ಅವರೆಲ್ಲ ವ್ಯವಸಾಯನೇ. ನಾವು ನೋಡ್ತಾ ವ್ಯವಸಾಯದಲ್ಲೇ ಇಳಿಬೇಕು ಅಂದ್ಬಿಟ್ಟು ವ್ಯವಸಾಯಕ್ಕೆ ಇಳಿದಿದ್ದೀವಿ. ಇದ್ದದಲ್ಲಿ ಒಂದು ಬೆಂಚ್ ಕರ್ತಂದು ಮನೆ ಮುಂದೆ ನಿಲ್ಸೋದ್ರ ಮೊದಲು ಒಂದು ಜೊತೆ ಎತ್ತು ಕಟ್ಟಿದ್ರೆ 1000 ಕಿಲೋಮೀಟರ್ ದೂರದಿಂದ ಬಂದು ನೋಡ್ತಾರೆ ಅನ್ನೋ ಹುಚ್ಚು ಸರ್. ಎಲ್ಲಿಂದ ಎಲ್ಲಿಗೂ ಫ್ಯಾನ್ಸ್ ಆಗ್ತಾರೆ. ಒಂದು ಎತ್ತು ಕಟ್ಟೋದು ಎಷ್ಟು ಕಷ್ಟ ಸರ್? ಸರ್ ಕಷ್ಟನೇ. ಕಷ್ಟ ಅಂದರೆ ಏನು ಮಾಡೋಕ್ಕಾಗಲ್ಲ, ಅದನ್ನ ಇಷ್ಟಪಟ್ಟು ಮಾಡಬೇಕು. ಸರ್ ನೀವು ತಗೋಬೇಕಾದ್ರೆ ಮೊದಲು ಕೂಟ ಆಗಿತ್ತಾ ಅಥವಾ ಹೊಸದಾಗ ಕೂಟ ಮಾಡಿದ್ರಾ? ಇಲ್ಲ ಸರ್, ಕೂಟ ಹಾಕಿತ್ತು. ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಹೊಸದಾಗ ಕೂಟ ಮಾಡಬೇಕು ಅಂತ ಹೇಳಿದ್ರೆ ಯಾವ್ಯಾವ ರೀತಿ ನಾವು ಪ್ರಿಕಾಷನ್ಸ್ ತಗೋಬೇಕು ಸರ್? ಸರ್ ಕೂಟ ಅಂದರೆ ಇವಾಗ ಕಡಬಿದ್ದೆತ್ತ ಕೂಟ ಸೇರಿಸ್ರೆ ಅಂತ ಕೂಟ ಸೇರಲ್ಲ ಸರ್. ಏನಿದ್ರು ಹಾಲು ಕುಡಿಯೋ ಕರ ತಂದು ಒಂದು 3-4 ತಿಂಗಳು ಕರ ತಂದ್ಬಿಟ್ಟು ಅವಾಗ ಕೂಟ ಸೇರಿಸ್ಕೊಂಡು ಸೇರಿಸ್ಬೇಕು ಸರ್. ಸಾಕಬೇಕು 1 ವರ್ಷ. ಸರ್ ಈ ರ್ಯಾಶ್ನೆಸ್ಸು ಎತ್ತುಗಳು ಆಗ್ತಾವಲ್ಲ, ಅದನ್ನು ಯಾವ ಥರ ಕಂಟ್ರೋಲ್ ಮಾಡೋದು ಸರ್? ಸರ್ ರ್ಯಾಶ್ನೆಸ್ ಅಂತ ಏನಿಲ್ಲ, ನಾವು ಹೆಂಗೆ ನೋಡ್ಕೊತೀವಿ ಅದ್ರ ಮೇಲೆ ಡಿಪೆಂಡು. ಅವು ಟಮಟೆ ಸದ್ದು ಜನ ಸದ್ದು ಬಿದ್ದು ರ್ಯಾಶ್ ಆದಾಗ ಒಂದು ಸ್ವಲ್ಪ ಮೈ ಕೈ ಸವರ್ಬಿಟ್ಟು ಸಮಾಧಾನ ಮಾಡಿದ್ರೆ ಸಮಾಧಾನ ಆಗ್ತವೆ, ಏನಿಲ್ಲ. ಆಹಾರ ಪದ್ಧತಿ ಹೆಂಗಿದೆ ಸರ್ ಇದು? ಸರ್ ಆಹಾರ ಪದ್ಧತಿ ಅಂದರೆ ಬೆಳಿಗ್ಗೆ ತಿಂಡಿ ಒಂದೇ ಟೈಮ್ ಸರ್ ಇವಾಗ ಸದ್ಯ ಕೊಡ್ತಾ ಇರೋದು. ಸಾಯಂಕಾಲ ಅಂದರೆ ಬೂಸ, ಅಕ್ಕಿ ನುಚ್ಚು,
ಮತ್ತು ಮಿಕ್ಸೆಡ್ ಬತ್ತಲ್ಲ ಸರ್ ಅದು, ಕಳ್ಳ ಒಟ್ಟು ಇಷ್ಟು ಕೊಡ್ತಾಯಿದ್ದೀವಿ ಸರ್. ಎಷ್ಟೆಷ್ಟು ಕೆ ಜಿ ಕೊಡ್ತೀರಾ ಸರ್ ದಿನಕ್ಕೆ? ಸರ್ ದಿನಕ್ಕೆ 2 kg ಬೂಸ, ಅರ್ಧ ಸೇರು ಬೂಸ, ಮತ್ತು ಒಂದು ಅರ್ಧ ಮುಕ್ಕಾಲು kg ಅಷ್ಟು ನುಚ್ಚು. ಎತ್ತಿಂದು ಓವರ್ ಆಲ್ ಮೇಂಟೆನೆನ್ಸ್ ಯಾವ ಥರ ಇರ್ತದೆ ಸರ್? ದಿನಕ್ಕೆ ಸರ್ ನಾವು ಹೆಂಗೆ ತಿಂಡಿ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡು ಸರ್. 100 ರೂಪಾಯಿಗೂ ಕೊಟ್ಟು ಮುಗಿಸ್ಬೋದು ತಿಂಡಿನ. ಏನಂದರೆ ಡೈಲಿ ಮೇಂಟೈನ್ 300 ರೂಪಾಯಿ ತಿಂಡಿ ಕೊಡಬೇಕು ಸರ್. ಕೆಲಸ ಇಲ್ಲೇವಾಗಲಿ ಕೊಡ್ತಾ ಇರಬೇಕು. ಸ್ಪೆಷಲ್ ಆಗಿ ಏನಾದರೂ ತಿಂಡಿಗಳು ಕೊಡ್ತೀರಾ ಸರ್? ಸ್ಪೆಷಲು ಅಂದರೆ ನಮ್ಮ ಜಾತ್ರೆ ಟೈಮಿಗೆ ಕೊಡ್ತೀವಿ. ಅಂದರೆ ಅಕ್ಕಿ ಗಂಜಿ, ಬೂಸ ಮತ್ತು ರವೆ ಗಂಜಿ ಕೊಡ್ತೀವಿ ಸರ್. ರವೆ ಮತ್ತು ತುಪ್ಪ ಕಲಿಸ್ಬಿಟ್ಟು ಮೊಟ್ಟೆ ಹಾಲು. ಏನಕ್ಕೆ ಸರ್ ಆ ಥರ ಕೊಡೋದು ಸರ್? ಅಂದರೆ ನಮ್ಗೆ ಜನವರಿ ಅಂದರೆ ಬಂಡಿ ನಡೀತೆ ಸರ್, ತ್ರಿಪುರ ಸುಂದರಿ ಅಮ್ಮನವ್ರ ಜಾತ್ರೆ, 5 ದಿನದ ಜಾತ್ರೆ. ಆವಾಗ ಲಕ್ಷಾಂತರ ಜನ ಸೇರ್ತಾರೆ ಸರ್. ಆವಾಗ ಫೇಮಸ್ ಬಂಡಿ ಚೆನ್ನಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ಎತ್ತು. ಆಮೇಲೆ ಬಂಡಿ ಓಟ ಆಗ್ತಲ್ಲ ಸರ್, ಚೆನ್ನಾಗಿ ಓಡಲಿ ಅಂದ್ಬಿಟ್ಟು ತಯಾರು ಮಾಡ್ತೀವಿ. ಸರಿ, ಮೆಡಿಕೇಶನ್ ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್. ಯಾವ್ಯಾವ ಮೆಡಿಕೇಶನ್ಸ್ ಹಾಕ್ತೀರಾ? ಯಾವ್ಯಾವ ರೀತಿ ರೋಗ ಬರಬಹುದು? ಸರ್ ಏನಿಲ್ಲ, ಬಂದರೆ ಒಂದು ಸ್ವಲ್ಪ ಜ್ವರ, ಕಾಲು ಬಾಯಿ ಜ್ವರ ಬರ್ಬೋದು. ಅಂದರೆ ಇಲ್ಲೆಲ್ಲ ಕಮ್ಮಿ ಸರ್, ನಮ್ಮ ಸೈಡ್ ಯಾವುದು ಬರಲ್ಲ. ಅದಕ್ಕೆಲ್ಲ ಮೊದಲಾಗೆ ವೆಟರ್ನರಿ ಡಿಪಾರ್ಟ್ಮೆಂಟ್ನವ್ರು ಬಂದು ಇಂಜೆಕ್ಷನ್ ಮಾಡಿಬಿಟ್ಟು ಹೋಗಿರ್ತಾರೆ. ಯಾವುದು ಬರಲ್ಲ ಸದ್ಯಕ್ಕೆ. ಮಾಲ್ಕೇನಾರು ಮಾಡಲಿವ್ರೆ ಮಂದಾದರೆ ಮಾಮೂಲಿ ನಾಟಿ ಔಷಧಿ ಗೊತ್ತು ಸರ್, ನಮ್ಮ ತಾತ ನಾಟಿ ಔಷಧಿ ಮಾಡ್ತಾಯಿದ್ರು, ಅದು ನಮ್ಮ ಅಪ್ಪನಿಗೆ ಹೇಳ್ಕೊಟ್ಟಿದ್ದಾರೆ, ಅದು ಮಾಡ್ತೀವಿ. ಸೊ ಹೊಸದಾಗಿ ಮಾಡೋರಿಗೆ ಅದೆಲ್ಲ ಹೊಸ ರೀತಿಯಾಗಿ ಪ್ರಾಬ್ಲಮ್ಸ್ಗಳು. ಸೊ ಅವರು ಯಾವ್ಯಾವ ರೀತಿಯಾಗಿ ತಯಾರಾಗಿರ್ಬೇಕು ಸರ್? ಇವಾಗ ನಾನು ಎತ್ಕಡ್ತೀನಿ ಅಂತ ಹೇಳಿದ್ರೆ ಏನಿಲ್ಲ ಸರ್, ನೋಡ್ತಾನೆ ಕಲಿಬೋದು. ಕಷ್ಟ ಏನಿಲ್ಲ ಸರ್. ನಮ್ಮ ವೀಕ್ಷಕರಿಗೆ ನಿಮ್ಮ ನಂಬರ್ ಕೊಡಿ ಸರ್. ಸರ್ ನನ್ನ ನಂಬರ್ ಬಂದ್ಬಿಟ್ಟು 63 62 37 76 56. ಕೊನೆಯದಾಗ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಏನಿಲ್ಲ ಸರ್, ನಮ್ಮ ಕರ್ನಾಟಕದವರು ಹಳ್ಳಿಕಾರ್ ತಳಿನ ಜಾಸ್ತಿ ಬೆಳೆಸಬೇಕು. ಮನೆ ಬಳಕೆಗೆ ಒಂದು ಹಳ್ಳಿಕಾರ್ ನಾಡಸು ಕಟ್ಕೊಳ್ಳಿ ಸಾಕು, ನಿಮ್ಗೆ ಹಾಲು ಆಗುತ್ತೆ ಮತ್ತು ಹಳ್ಳಿಕಾರ್ ತಳಿ ಕರುಗಳು ಬೆಳೆಯುತ್ತೆ. ಸರಿ ಸರ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಸರಿ ಸರ್, ಥ್ಯಾಂಕ್ ಯು ಸರ್. ಸಾಕಣ